ಎಷ್ಟೊಂದು ಚೆನ್ನಾಗಿದೆಯಲ್ಲ ಈ ಕಾಡು. ಈ ಕಾಡಿನಲ್ಲೊಂದು ಗೂಡು ಕಟ್ಟಿ ಕುಹು ಎಂದು ತಮ್ಮ ಹಕ್ಕಿ ಪಕ್ಷಿಗಳು ಎಷ್ಟೊಂದು ಅದ್ಭುತವಾಗಿದೆ. ಶಾಂತವಾಗಿ ಹರಿಯುವ ನದಿ, ಆ ನದಿಯಲ್ಲಿ ಜಿಗಿಜಿಗಿದು ಓಡುವ ಮೀನು ಎಷ್ಟೊಂದು ನನಗ್ ಕೂಡ ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಪ್ರಿಯತನವನ್ನು ಕೋರಿಕರುವ ಆಸೆ ಆಗ್ತಾ ಇದೆ. ಒಂದು ಸಾರಿ ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಬೊಂಬೆ? ಈ ಸುರ ಸುಂದರಿಯ ಸವಿಸುಖ ಪಡಿಲೇಬೇಕು. ಓಹೋ, ನೀನಾ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್? Yes, you are right. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಯಾಕೆ ಭಯನ? ಭಯ ಇಲ್ಲ, ಆದ್ರೆ ಈ ಕಾಡಿಗೆ ನೀನೇಗೆ ಕಾಲಿಟ್ಟೆಯೋ ಕತ್ತೆ? ಸುವರ್ಣ, ಪ್ರೇಮದ ಹಸಿವಿನಿಂದ ಕಣ್ಣಮರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮಲಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ. ಮುಚ್ಚೋ ಬಾಯ್ನ. ನಿನ್ನಂತ ಕಟುಕನಿಗೆ ಪ್ರೇಮಲಕ ತೋರಿಸಲಿಕ್ಕೆ ನಾನೇನು ಮಾನಗಿಟ್ಟವಲ್ಲ. ಈ ಊರಿನ ಆಗರ್ಭ ಶ್ರೀಮಂತ ನಂಜಗೌಡನ ತಂಗಿ ಇದ್ದೇನೆ. ತಿಳಿದುಕೊಂಡು ಮಾತನಾಡು. ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಹರೆಯ ಮಡಿನ ಹಾಲಿನ ನರ ಒಕ್ಕಿ ಬೀಳುತ್ತಿದೆ. ಅದಕ್ಕಾಗಿ ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ. ಆಟಕ್ಕೆ ಬಿದ್ದು ಗಡ್ಡ ಕಾಯ್ದುಕೊಳ್ಳಬೇಡ. ನೋಡೋ, ಅದೇನಿದ್ರು ನನಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ ಸಾಧ್ಯ. ನೋಡೋ, ಉಕ್ಕಿ ಬರುವ ಹಾಲಿನ ನೊರ ನೆಕ್ಕಿ ನೋಡುತ್ತೇನಂತ ನೀನು ನಾಲ್ಗೆ ಹಾಕಿದ್ರೆ ಸುಟ್ಟುಕೊಂಡು ಬೆಕ್ಕಿನ ತರ ಸತ್ತು ಹೋಗ್ತೀಯಾ? ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ. ಸೈಲೆಂಟ್ ಆಗಿ ಸೆರಗಾಚಿದ್ರೆ ಸರಿಯೇ, ಇರದಿದ್ದರೆ ನಿನ್ನ ಶೀಲಹರಣ. ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ. ಜೋಕೆ ಜೋಕೆ? ನನಗೆ ಜೋಕೆ ಎಂದು ಹೇಳುವ ಜಿಂಕೆಯ ಮರಿ. ನೀನು ಚಪ್ಪಲಿ ಎತ್ತಿದ್ರೆ ನಾನು ಇದೇ ಬೂಟ್ಗಾಲಿಂದ ನಿನ್ನನ್ನು ಒದ್ದು ತೆರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾ ಭಾಗಿಯಾಗಿ ಸಂಭೋಗ ಮಾಡಿದ್ರೆ ಮೇರಾ ನಾಮ್ ರಾಜ್ ನಹಿ. ನಿನ್ನ ತಾಯಿ ಎಷ್ಟೋ ಗಂಡಸರು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದ ನಿಜವಾದ್ರೆ ನಿನ್ನ ತನ ಒದ್ದ ಬೂದಿ ಕಸರು ಯಾವ
ದರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನೇ ಅವನು. ಒಂದು ವೇಳೆ ಬಂದಿದ್ದೆ ಆದ್ರೆ ಅವನ ಜುಟ್ಟು ಹಿಡಿದು ಶರೀರವನ್ನು ಮೆಟ್ಟಿಸಲು ಅನಂತರ ಸುಟ್ಟು ಹಾಕುವೆ ನಿನ್ನ ಈ ಶೀಲವನ್ನು. ರಾಜನ ಬಂದಾಗುವ ದಯವಿಟ್ಟು ಮಾತಾಡೋ ಚಾಂಡಲ. ಹೆಣ್ಣಿನ ಶೀಲವನ್ನೇ ಸುಟ್ಟು ಹಾಕ್ತೇನೆ ಅಂತ ಬಂದ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಅಷ್ಟೇ ಏಕೆ, ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಆ ಕೀಚಕ ಕೂಡ ಆ ಭೀಮನಿಂದ ಸತ್ತು ಹೋದ. ಅದನ್ನೆಲ್ಲ ತಿಳಿದು ನೀ ನನ್ನ ಮುಟ್ಟಲು ಬಂದ್ರೆ ಪುಂಡನಾಗಿ ಮೆರೆಯುವ ನಾನಿನ ರುಂಡವನ್ನ ಚೆಂಡಾಡ್ತಾನೆ. ಎಚ್ಚರ ಎಚ್ಚರ, ನನಗೆ ಎಚ್ಚರ ಹೇಳುವ ಹೊತ್ತು ರಂಡೆ. ಅವನೇ ಅವ ಪುಂಡ, ಕೋಲಿಯ ಗುಂಡ. ನಾನೇ ಗುಂಡ ರಾಜ್ಯದಲ್ಲಿ ಪುಂಡನಾಗಿರುವಾಗ ಅವನ ರುಂಡ ತೆಗೆದು ನಿನ್ನ ಗಂಡ ನಾನಾಗುವೆ. ನೀನು ಎಚ್ಚರ. ಎಚ್ಚರ ಹೇಳುವ ಹುಚ್ಚು ಗಂಡಸೆ. ನಿನ್ನಂತ ಗೂಂಡನನ್ನು ನನ್ನ ಗಂಡನಾಗಿ ಮಾಡಿಕೊಳ್ಳೋದಕ್ಕೆ ನಾನೇನು ಗತಿ ಕೆಟ್ಟವಳಲ್ಲ. ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೇನೆ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ಈ ನಿನ್ನ ರೂಪವನ್ನು ಮೆಚ್ಚಿ, ಈ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದ ಹತ್ತಿರಿಸಿಕೊಳ್ಳಲು ಬಂದಾನೆ ಈ ರೌಡಿ. ಮುಗಿಯಿತು ನಿನ್ನ ಶೀಲದ ಕಥೆ. ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಷ ಜನ್ಮಕ್ಕೆ? ಹೇ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಛಿದ್ರ ಛಿದ್ರವಾಗಿ ಬೀಳುವುದು ನನ್ನ ಹೆಣ. ಹೆಣ? ಅದು ನಿನ್ನಂತ ಹೇಳಿಕೆಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಸಿಡಿದೆದ್ದು ನಿಂತರೆ ಈ ಕೊರಳು ನಿನ್ನ ಕೊರಳಿಗೆ ಬೀಳುವುದು ಎಚ್ಚರ. ಅಡ್ಡದಾರಿಯಲ್ಲಿ ತಿರುಗಾಡೋರಿಗೆ ಅಷ್ಟು ದಿಮಾಕಿರ್ಬೇಕಾದ್ರೆ ರಾಜಮಾರ್ಗದಲ್ಲಿ ರಾಜಿನ ತರ ತಿರುಗಾಡುವ ನನಗೆ ಎಷ್ಟು ಪಗರಿರ್ಬೇಕು. ಎಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇ ಸೊಕ್ಕು ತುಂಬಿದ ಸಾವುಕಾರ, ಕೂಲಿ ಕೆಲಸ ಮಾಡುವವರಿಗೆ ಕುಬೇರ ಅಂತ ಕರೀತಾರೆ. ನಿಮ್ಮಂತ ಕೆಟ್ಟ ಕೆಲಸ ಮಾಡುವವರಿಗೆ ಕಂತ್ರಿ ನಾಯಿ ಎಂದು ಕರೀತಾರೆ. ಇದನ್ನ ಅರಿತುಕೊಂಡು ಸೊಮ್ಮನೆಯಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರೌಡಿ. ಲೇ ರಾಜ, ಶಂಡನಂತ ಮಗಳಿದ್ದಾರೆ. ಇದೇ ಗಂಡು ಕೊರಲೆಯಿಂದ ನಿನ್ನನ್ನು ಕಚ್ಚಿ ಹಾಕಿ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಾಕಿ ಬಿಡ್ತೇನೆ ಮಗಳೇ. ಹುಷಾರ್. ಗಜೇಂದ್ರ, ನಿನ್ನ ಗಂಡು ಕೊಡಲಿಗೆ ಚಂಡನಂತೆ ಓಡಿ ಹೋಗುತ್ತೇನೆಂದು ತಿಳಿದುಕೊಂಡೇನೋ ಪಾಂಡ ಪಶಿ ಮಗನೇ. ನಿಮ್ಮಂತ ಗುಂಡರಿಗೆ ನಾನೇ ಗೂಂಡ ಆಗಿರುವಾಗ ಗುಂಡು ಹಾರಿಸಿ ಬಿಟ್ಟೆನ ಮಗನೇ. ಹುಷಾರ್. ಲೇ ರಾಜ, ಅದರಲ್ಲಿ ಗುಂಡು ಇದ್ರು ತಾನೇ ನನಗೆ ಗುಂಡು ಹಾರಿಸೋದು. ಸೋಮನಿ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರೌಡಿ. ಲೇ ರಾಜ, ಇವರನ್ನು ಹೊತ್ತುಕೊಂಡು ಹೋಗಿದ್ದಾದರೆ ಈ ಗಜೇಂದ್ರ ಕೊರಳಿನ ಕೊರಳಿಗೆ ಬಿದ್ದಿದ್ದನ್ನು ತಿಳ್ಕೊ ಮಗನೇ. ಟೈಮ್ ಬರಲಿ, ನಾಳೆ ಹೊಡಿತೀನಿ ನಾಡಿದ್ದು ಹೊಡಿತೀನಿ ಅಂತ ಕಾಯ್ತಾ ಕೂತ್ಕೊಳ್ಳೋ ಜಾಯಮಾನ ನಂದಲ್ಲ. ತಕ್ಕ ಟೈಮ್ಗೆ ಟೈಮ್ ಕೊಟ್ಟು ಹೊಡೆಯೋಣ. ದೇವರ ಗುಂಡಿ ಬಾಯಿಗೆ ಬಂದಂತೆ ಬಗಳಬೇಡ. ಸಮಯ ಸಾಧಿಸಿ ನಿನಗೊಂದು ಗತಿನ ಕಾಣಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಾನ್ಯಾರು ಗೊತ್ತಲ್ಲ. ಕಣ್ಣಿಟ್ರಿ ರೌಡಿ ರಾಜ, ಕೈ ಕೊಟ್ರಿ ಯಮರಾಜ. ಹೋಗು. ನನ್ನ ಸಾವಿಗೆ ಸವಾಲ್ ನೀ ಹಾಕಿದರೆ, ನಿನ್ನ ಸಮಾಧಿ ನಾ ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ. ಗಜೇಂದ್ರ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದರೆ ನಿಮ್ಗೆ ತುಂಬಾ ಥ್ಯಾಂಕ್ಸ್. ಕಷ್ಟದಲ್ಲಿ ಸಿಲುಕಿಕೊಂಡಿರುವ ಒಂದು ಹೆಣ್ಣಿನ ಮಾನ ಕಾಪಾಡೋದೇ ನಮ್ಮಂತ ಗಂಡಸರ ಧರ್ಮ. ಇರಲಿ ತಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಅಂತ, ಈ ಊರಿನ ನಂಜೇಗೌಡನ ತಂಗಿ. ಓಹೋ, ಆಯ್ತು ಸುವರ್ಣ, ನಾನೇನು ಹೋಗಿ ಬರ್ತೀನಿ. ನಿಲ್ಲು ಗಜೇಂದ್ರ, ಎಲ್ಲಿಗೆ ಹೋಗ್ತೀಯಾ? ನೀನ್ ಎಲ್ಲಿ ಹೋಗ್ತೀಯೋ ನಾನು ನಿನ್ನ ಹಿಂದೆನೆ ಬರ್ತೀನಿ. ಅಂದರೆ ನಿಮ್ಮ ಮಾತಿನ ಅರ್ಥ? ಈ ನಿನ್ನ ಧೈರ್ಯ ಶೌರ್ಯ ನೋಡಿ ನಾನು ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ನೀನೇ ನನ್ನ ಬಾಳನ ಸಂಗಾತಿಯನ್ನಾಗಿ ಮಾಡಿಕೊಳ್ಬೇಕು ನನ್ನ ಆಸೆ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿದ ಶೂರ್ಪಣಕ್ಕಿ ಗೆಲ್ಲಲಿಲ್ಲ, ಹರಿಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆಯೂ ಗೆಲ್ಲಲಿಲ್ಲ. ಅಂದ ಹಾಗೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ. ಯಾಕೆ ಸಾಧ್ಯ ಇಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಿಂಬ ಗೆಲ್ಲಲಿಲ್ಲವೇ? ಶಿವನ ಮೇಲೆ ಮನಸ್ಸು ಮಾಡಿದ ಗಂಗಾ ಮಾತೆ ಗೆಲ್ಲಲಿಲ್ಲವೇ? ಆದ್ರೆ ನಾನು ನಿನ್ನನ್ನು ಗೆದ್ದೇ ಗೆಲ್ತೀನಿ. ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ. ಒಪ್ಪದಿದ್ರೆ ಒಳ್ಳೇದು. ನೋಡು, ಈಗೇನಾದ್ರೂ ನೀವು ಒಪ್ಪದಿದ್ರೆ ಈ ಊರಿನಿಲ್ಲವ ಎಲ್ಲ ಜನರನ್ನು ಕರೆಸಿ ನೀನೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದೆಯಾ ಅಂತ ಬೊಬ್ಬೆ ಹೊಡಿತೀನಿ. ಒಪ್ಕೊಂಡ್ಯೋ ಇಲ್ವೋ? ಸುಮ್ಮನೆ ಮರ್ಯಾದೆಯಿಂದ ಐ ಲವ್ ಯು ಅಂತ ಒಂದ್ಸರಿ ಅಂದ್ಬಿಡು. ಓಹೋ, ಇವಳಿಗೆ ಕಾಮದ ಬಿತ್ತು ನೆತ್ತಿಗಿರುವಂತೆ ಕಾಣುತ್ತದೆ. ಇವಳೊಂದಿಗೆ ನಾವು ಪಾರಾಗಬೇಕಾದರೆ ಸುಳ್ಳು ನಾಟಕ ಮಾಡಲೇಬೇಕು. ಆಯ್ತು ಸುವರ್ಣ, ಐ ಲವ್ ಯು ಸುವರ್ಣ, ಐ ಲವ್ ಯು. ಐ ಲವ್ ಯು ಟು ಗಜೇಂದ್ರ, ಐ ಲವ್ ಯು.
ಗಜೇಂದ್ರ ನಾನಿನ್ನು ಹೋಗಿ ಬರ್ಲಾ? ಹೋಗ್ಬಾಸು.